बेळगाव जिल्हा रायबाग तालुक्यामध्ये अखिल भारतीय लिंगायत पंचमसाली महासभा धर्मक्षेत्र कुडलसंगम तालुका घटक रायबाग व श्री श्री बसवजय मृत्युंजय स्वामीजींच्या भक्तांनी जगद्गुरु वंदन व पादपूजनाचा कार्यक्रम त्याचप्रमाणे अतिअब्दुरी ते रायबाग शहरापर्यंत फुलांच्या मिरवणुकीसह रस्त्याने श्रींचे स्वागत करण्यात आले. त्यानंतर श्रींना पुष्प अर्पण करून जोडप्यातर्फे पादुकांचे पूजन करण्यात आले आणि त्यानंतर सत्कार कार्यक्रम आयोजित करण्यात आला होता. या कार्यक्रमात बोलताना श्री श्री बसवजय मृत्युंजय महास्वामी म्हणाले की लिंगायत पंचमसाली समाजातील मुलांच्या शिक्षणासाठी युवा रोजगार संस्था म्हणून शासनाकडून आरक्षण मिळावे यासाठी गेली 2 वर्षे 5 महिन्याच्या आंदोलनानंतर आम्ही एका टप्प्यावर आलो असून या आंदोलनाला आता न्याय मिळाला असल्याचे ते म्हणाले. त्याचप्रमाणे आंदोलनात सहभागी झालेल्यांकडे आपण स्वतः जाऊन आभार व्यक्त करण्याचा कार्यक्रम आयोजित करू असेही ते म्हणाले. ಆದ್ರೆ ಪಂಚಮಸಾಲಿ ಸಂಘಟನೆ ವಿಚಾರ ಬಂದಾಗ ಒಗ್ಗಟ್ಟಾಗ ಪ್ರಯತ್ನ ಸಾವಿರ ಸಮಾಜ ಹೆಂಗಿರ್ಬೇಕಪ್ಪ ಒಂದು ಹಳ್ಳಿಯಾಗೆ ಮೂರು ಪಕ್ಷದವ್ರು ಬರ್ತಾರೆ ಇಬ್ರು ಬರ್ತಾರೆ ಬಂದಾಗ ಎಲ್ಲರೂ ಪ್ರೀತಿ ಮಾತಾಡ್ತೀವಿ ಯಾರನ್ನೂ ಭಯಕ್ಕೆ ಹೋಗಬೇಡ ಎಲ್ಲರೂ ನಮ್ಮವರ ಪ್ರೀತಿ ಕಾಡಿ ಮಾಡಿ ನೀವು ಯಾರಿಗೆ ಹಾಕಿ ಭೂಮಿ ಬಿಟ್ಟಿದ್ದೆ ನೀವು ವೈಯಕ್ತಿಕ ಹಾಕು ಆದರೆ ಎಲೆಕ್ಷನ್ ಮುಗಿದ ಮೇಲೆ ಮತ್ತೆ ಸಾಯಂಕಾಲ ಚುರುಬರು ಚೋಡತಿಂದ ಚಾ ಕುಡ್ಕೊಂಡು ಖುಷಿಯಾಗಿರೋ ಪ್ರಯತ್ನ ನೀವೆಲ್ಲ ಸಮಾಜ ಅಂತ ಇದನ್ನೆಲ್ಲರೂ ಮಾಡ್ತಾರೆ ಬೇರೆ ಬೇರೆ ಸಮಾಜ ಅದೇ ಮಾಡ್ತಾರೆ ನಾವು ನಮ್ಮ ಸಮಾಜದವರು ಚುನಾವಣೆ ಸಂದರ್ಭದಲ್ಲಿ ಸಹಜ ಎಲ್ಲ ರಾಜಕೀಯ ಪಕ್ಷಗಳು ಎಲ್ಲರನ್ನೂ ಓಲೈಸ್ತಾರೆ ಎಲ್ಲರನ್ನೂ ಮತ ಕೇಳ್ತಾರೆ ಅವರು ಸಹಜ ನೀವು ಅವ್ರ ಎಲ್ಲ ಭಾವನೆಗಳು ಸ್ಪಂದಿಸಿ ಅವ್ರ ಪ್ರೀತಿಯಿಂದ ಕಾಣ್ರಿ ಎಲ್ಲ ಮಾಡ್ರಿ ಚುನಾವಣೆ ಮುಗಿದ ಮೇಲೆ ಮತ್ತೆ ದೂರ ಹೆಂಗಿರ್ಬೇಕಪ್ಪ ಅಂದ್ರೆ ಅವ ಸಾಯಂಕಾಲ 6 ಗಂಟೆಗೆ ಪೋಲಿಂಗ್ ಆದ ತಕ್ಷಣ ಸಾಯಂಕಾಲ JDS BJP ಕಾಂಗ್ರೆಸ್ ಪಕ್ಷೇತರ ಎಲ್ಲ ಪಂಚಾಯತ್ ಒಂದ್ ಕಡೆ ಮನೆ ಕುಟ್ಕೊಂಡು ಚಾ ಕುಡ್ಕೊಂಡು ಚಂದ ಮಾಡಿ ನೋಡಪ್ಪ ಅಂತ ಇಷ್ಟ ಹೇಳ್ಕೊಂಡು ಹೋಗ್ಬಿಟ್ಟು ಕೊಡ್ತೀವಿ ಈ ರೀತಿಯಾಗಿರ್ತಕ್ಕಂಥ ದೂರಕ್ಕಾಗಿ ನಮ್ಮ ಸಮಾಜ ಎಂದೂ ಸಹ ಚುನಾವಣೆ ನೆಪದಲ್ಲಿ ಎಂದೂ ವಿಘಟನೆ ಆಗದಂತೆ ಇನ್ನಷ್ಟು ಗಟ್ಟಿಗೊಳ್ಳುವಂತ ಇನ್ನಷ್ಟು ಹೋಗುವಂತ ಪ್ರಯತ್ನ ಮಾಡೋಣ. ಯಾಕಂದ್ರೆ ನಾವೆಲ್ಲ ಮುಂಚೆ ಹೇಳ್ಬಿಟ್ಟೆ ಮಲೆ ಮಹದೇಶ್ವರ ಘಟ್ಟದಲ್ಲಿ ನಾವೇನು ಸಂಕಲ್ಪ ಮಾಡಿದ್ವಿ 2.5 ವರ್ಷಗಳ ಈ ಹೋರಾಟಕ್ಕೆ ಸಾಕಾರ ಕೊಟ್ಟಂತ ಯಾರೇ ಇರಲಿ ಯಾವುದೇ ಜಾತಿಯಲ್ಲಿ ಯಾವುದೇ ಪಕ್ಷ ನಮಗೆ ಸ್ಪಂದನೆ ಮಾಡಿದ್ರು ನಮಗೆ ಪ್ರೀತಿ ಕೊಟ್ಟಂತ ಅಂತ ಕಾಣ್ಕೊಟ್ಟು ಯಾರೇ ಇರಲಿ ಅವ್ರೆಲ್ಲರಿಗೆ ಸಮಾಜ ಆಶೀರ್ವಾದ ಮಾಡುತ್ತೆ ಅಂತೇಳಿ ಮಲೆ ಮಹದೇಶ್ವರ ಘಟ್ಟದಿಂದ ಏನನ್ನ ಅಭಿಯಾನ ಶುರು ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ಹೇಳ್ಕಂತ ಬಂದ್ವಿ ಯಾವುದೇ ಜಾತಿ ಯಾವುದೇ ಪಕ್ಷ ಯಾವುದೇ ಭೇದ ಮಾಡಿದ್ದೀನಿ ಈ ಸಮಾಜ ಹೋರಾಟಕ್ಕೆ ಯಾರು ನಮಗೆ ಸಹಕಾರ ಕೊಟ್ಟರು ಯಾರು ಅಂತಃಕರಣ ಕೊಟ್ಟರು ಯಾರು ಪ್ರೀತಿ ಕೊಟ್ಟರು ಅವರೆಲ್ಲರೂ ನಮ್ಮವರನ್ನುವಂಥ ಭಾವನೆಯಿಂದ ಆ ನಿಟ್ಟಿನಲ್ಲಿ ನೀವೆಲ್ಲ ಸಾಲೋಚನೆ ಮಾಡಲಿ. ಆ ಉದ್ದೇಶಕ್ಕೆ ನಮ್ಮ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ ನಮ್ಮ ಸಮಾಜವನ್ನು ಮತ್ತಷ್ಟು ಸಂಘಟನೆ ಮಾಡಿ 2024 ಒಳಗಾಗಲೇ ಕೇಂದ್ರದಲ್ಲಿ OBC ಮೀಸಲಾತಿಯನ್ನು ಪಡೆಯುವಂಥ ಇದನ್ನ ಒಳಗೆ ಸಂಕಲ್ಪವನ್ನು ಕೊಡುವಂಥ ಪ್ರಯತ್ನವನ್ನು ಎಲ್ಲರೂ ಕೂಡಿಕೊಂಡು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ಆ ಕಡೆ ನಾವೆಲ್ಲರೂ ಗಮನವನ್ನು ಕೊಡೋಣ. सध्या आमच्या संघर्षाने पोटाला फारसे अन्न मिळत नसले तरी आम्ही आहेत त्यात समाधानी आहोत. येणाऱ्या काळात आपण सर्वांनी ओबीसींना प्राधान्य देण्यासाठी अधिक प्रयत्न करू असेही ते म्हणाले. यावेळी गिरीश पाटील संगमेश हिरेयाळ दानप्पा कोटबागी अशोक आंगडी अशोक पाटील सह अन्य उपस्थित होते. संजीव बाकुडे, KNN सिटी न्यूज, रायबाग.